ಕೆಂಪು ಬಣ್ಣದ ಬಟನ್ ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ ಆಗಿ ಅದರ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಹಾಯ್ ಸ್ನೇಹಿತರೆ, ನಾನು ಮಂಜುನಾಥ್ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲಿಂದ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾನು ಮುಂದೆ ಬರ್ತಕ್ಕಂಥ KAS, FDA, SDA, PSI, PC, PDO ಮುಂತಾದ ಹಲವಾರು ಎಕ್ಸಾಮ್ಸ್ಗಳಲ್ಲಿ ಪ್ರಮುಖವಾಗಿ ಕೇಳ್ತಕ್ಕಂಥ ಭಾರತದ ಗವರ್ನರ್ಗಳು ಎಂಬ ಟಾಪಿಕ್ ಮೇಲೆ 30 ಕ್ವಶನ್ಗಳನ್ನು ತಗೊಂಡು ನಿಮಗೆ ಸಂಪೂರ್ಣ ವಿವರಣೆಯನ್ನು ನೀಡ್ತಾ ಇದ್ದೀನಿ. ಸ್ನೇಹಿತರೆ, ನೀವಿನ್ನೂ ಯಾರಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಕ್ಕಂಥ ಬೆಲ್ ಬಟನ್ ಒತ್ತೋದ್ರ ಮೂಲಕ ಸದಾ ನಮ್ಮ ಜೊತೆ ನೋಟಿಫೈ ಆಗಿರಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸ್ಕೊಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ಈ ಒಂದು ವಿಡಿಯೋನ ಆರಂಭಿಸೋಣ. ಮೊದಲ ಪ್ರಶ್ನೆ, ಭಾರತದ ಮೊದಲ ಗವರ್ನರ್ ಯಾರು? ಉತ್ತರ, ವಾರನ್ ಹೇಸ್ಟಿಂಗ್. ವಾರನ್ ಹೇಸ್ಟಿಂಗ್ಸ್ನ ಕಾಲ 1772 1785 ಆಗಿದೆ. ಈತ ಭಾರತದ ಪ್ರಥಮ ಮೊದಲ ಗವರ್ನರ್ ಆಗಿದ್ದಾನೆ. ರಾಜಧಾನಿಯನ್ನು ಈತ ಮುರ್ಷಿದಾಬಾದ್ನಿಂದ ಕಲ್ಕತ್ತಾಗೆ ವರ್ಗಾವಣೆಯನ್ನು ಮಾಡ್ತಾನೆ. ನೆಕ್ಸ್ಟ್ ಕ್ವಶನ್, ಭಾರತದ ಪ್ರಥಮ ಕಾಯ್ದೆ ಯಾವುದು? ಉತ್ತರ, ರೆಗ್ಯುಲೇಟಿಂಗ್ ಆ್ಯಕ್ಟ್. ರೆಗ್ಯುಲೇಟಿಂಗ್ ಆ್ಯಕ್ಟ್ ಇದು ಜಾರಿಗೆ ಬಂದದ್ದು 1773. ಇದು ಭಾರತದ ಪ್ರಥಮ ಕಾಯ್ದೆಯಾಗಿದೆ. ಈ ಕಾಯ್ದೆಯ ಪ್ರಕಾರ 1774 ಕಲ್ಕತ್ತಾದಲ್ಲಿ ಸುಪ್ರೀಂ ಕೋರ್ಟನ್ನು ಸ್ಥಾಪನೆ ಮಾಡಲಾಯಿತು. ಇದರ ಮುಖ್ಯ ನ್ಯಾಯಾಧೀಶ ಸರ್ ಎಲಿಂಜಾ ಇಂಪೆ ಅಂತ. ನೆಕ್ಸ್ಟ್ ಕ್ವಶನ್, ಎರಡನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಆದಂತಹ ಒಪ್ಪಂದ ಯಾವುದು? ಉತ್ತರ, ಮಂಗಳೂರು ಒಪ್ಪಂದ. ಎರಡನೇ ಆಂಗ್ಲೋ ಮೈಸೂರು ಯುದ್ಧವು 1784 ಕೊನೆಗೊಳ್ಳುತ್ತೆ. ಇಲ್ಲಿ ಆದಂತಹ ಒಂದು ಒಪ್ಪಂದವೆಂದರೆ ಮಂಗಳೂರು ಒಪ್ಪಂದವಾಗಿದೆ. ಈ ಒಪ್ಪಂದವನ್ನು ಮಾಡಿಕೊಂಡವನು ಟಿಪ್ಪು ಸುಲ್ತಾನ್ ಮತ್ತು ಈ ಮೊದಲ ಭಾರತದ ಗವರ್ನರ್ ಆದಂತಹ ವಾರನ್ ಹೇಸ್ಟಿಂಗ್ ಆಗಿದ್ದಾನೆ. ನೆಕ್ಸ್ಟ್ ಕ್ವಶನ್, ಕಾಯಂ ಜಮೀನ್ದಾರಿ ಪದ್ಧತಿಯನ್ನು ಜಾರಿಗೆ ತಂದ ಗವರ್ನರ್ ಯಾರು? ಉತ್ತರ, ಲಾರ್ಡ್ ಕಾರ್ನ್ ವಾಲಿಸ್. ಲಾರ್ಡ್ ಕಾರ್ನ್ ವಾಲಿಸ್ನ ಒಂದು ಅವಧಿ 1785 ಆಗಿದೆ. ಈತ 1793 ಕಾಯಂ ಜಮೀನ್ದಾರಿ ಪದ್ಧತಿ, ದ ಪರ್ಮನೆಂಟ್ ಲ್ಯಾಂಡ್ ರೆವಿನ್ಯೂ ಸೆಟಲ್ಮೆಂಟನ್ನು ಜಾರಿಗೆ ತಂದನು. ನೆಕ್ಸ್ಟ್ ಕ್ವಶನ್, ಮೂರನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಆದಂತಹ ಒಪ್ಪಂದ ಯಾವುದು? ಉತ್ತರ, ಶ್ರೀರಂಗಪಟ್ಟಣ ಒಪ್ಪಂದ. ಶ್ರೀರಂಗಪಟ್ಟಣ ಒಪ್ಪಂದವು 1792 ಟಿಪ್ಪುವಿನ ಜೊತೆ ಕಾರ್ನ್ ವಾಲಿಸನು ಮಾಡಿಕೊಳ್ಳುತ್ತಾನೆ. ಇನ್ನು ಕಾರ್ನ್ ವಾಲಿಸನನ್ನು ಭಾರತದ ನಾಗರಿಕ ಸೇವೆಗಳ ಪಿತಾಮಹ, ಫಾದರ್ ಆಫ್ ಸಿವಿಲ್ ಸರ್ವಿಸ್ ಎಕ್ಸಾಮಿನೇಷನ್ ಎಂದು ಕರೆಯಲಾಗುತ್ತದೆ. ನೆಕ್ಸ್ಟ್ ಕ್ವಶನ್, ಕಾಯಂ ಜಮೀನ್ದಾರಿ ಪದ್ಧತಿಯಲ್ಲಿ ಕಂದಾಯ ಬೋರ್ಡ್ ಅಧ್ಯಕ್ಷರಾದ ಗವರ್ನರ್ ಯಾರು? ಉತ್ತರ, ಲಾರ್ಡ್ ಜಾನ್ ಶೋರ್. ಲಾರ್ಡ್ ಜಾನ್ ಶೋರ್ನ ಅವಧಿ 1793 ಆಗಿದೆ. 1795 ಕರಾಡ್ ಕಾಳಗದಲ್ಲಿ ಈತ ಮರಾಠರಿಂದ ಸೋಲನ್ನು ಅನುಭವಿಸ್ತಾನೆ. ನೆಕ್ಸ್ಟ್ ಕ್ವಶನ್, ಸಹಾಯಕ ಸೈನ್ಯ ಪದ್ಧತಿಯನ್ನು ಜಾರಿಗೆ ತಂದವರು ಯಾರು? ಉತ್ತರ, ಲಾರ್ಡ್ ವೆಲ್ಲೆಸ್ಲಿ. ಲಾರ್ಡ್ ವೆಲ್ಲೆಸ್ಲಿಯ ಕಾಲಾವಧಿ 1798 ಆಗಿದೆ. ಸಹಾಯಕ ಸೈನ್ಯ ಪದ್ಧತಿಯನ್ನು ಈತ ಜಾರಿಗೆ ತರ್ತಾನೆ. ನೆಕ್ಸ್ಟ್ ಕ್ವಶನ್, ಲಾರ್ಡ್ ವೆಲ್ಲೆಸ್ಲಿಯು ಭಾಗಿಯಾದ ಆಂಗ್ಲೋ ಮೈಸೂರು ಕದನ ಎಷ್ಟನೆಯದು? ಉತ್ತರ, ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ. ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧವು 1799 ಜರುಗಿ ಇದರಲ್ಲಿ ಟಿಪ್ಪು ಮರಣವನ್ನು ಅಪ್ಪುತ್ತಾನೆ. ಇದರಲ್ಲಿ ಪಾಲ್ಗೊಂಡಿದ್ದಂತಹ ಗವರ್ನರ್ ಯಾರಂತಂದರೆ ಅದು ಲಾರ್ಡ್ ವೆಲ್ಲೆಸ್ಲಿ ಆಗಿದ್ದಾನೆ. ನೆಕ್ಸ್ಟ್ ಕ್ವಶನ್, ಬೆಸ್ಸಿನ್ ಒಪ್ಪಂದಕ್ಕೆ ಸಹಿ ಹಾಕಿದ ಮರಾಠ ಪೇಶ್ವೆ ಯಾರು? ಉತ್ತರ, ಎರಡನೇ ಬಾಲಾಜಿ ಬಾಜಿರಾಯ. ಎರಡನೇ ಬಾಲಾಜಿ ಬಾಜಿರಾಯನು 1802 ಬೆಸ್ಸಿನ್ ಒಪ್ಪಂದಕ್ಕೆ ಲಾರ್ಡ್ ವೆಲ್ಲೆಸ್ಲಿಯೊಂದಿಗೆ ಸಹಿಯನ್ನು ಮಾಡ್ತಾನೆ. ನೆಕ್ಸ್ಟ್ ಕ್ವಶನ್,
ಸಹಾಯಕ ಸೈನ್ಯ ಪದ್ಧತಿಗೆ ಸಹಿ ಮಾಡಿದ ಭಾರತದ ಪ್ರಥಮ ಅರಸ ಯಾರು? ಉತ್ತರ, ಹೈದರಾಬಾದಿನ ನಿಜಾಮ. ಲಾರ್ಡ್ ವೆಲ್ಲೆಸ್ಲಿಯು ತಂದಂತಹ ಸಹಾಯಕ ಸೈನ್ಯ ಪದ್ಧತಿಗೆ ಪ್ರಥಮ ಸಹಿ ಹಾಕಿದ ದೇಶೀಯ ಅರಸ ಹೈದರಾಬಾದ್ ನಿಜಾಮ ಅಲಿ ಖಾನ್ ಆಗಿದ್ದಾನೆ 1798. ಇನ್ನು ಸಹಿ ಹಾಕಿದ ಪ್ರಥಮ ಮರಾಠ ಪೇಶ್ವೆ ಆತ ಎರಡನೇ ಬಾಜಿರಾವ್ ಆಗಿದ್ದಾನೆ. ಸಹಿ ಹಾಕಿದ ಪ್ರಥಮ ಮೈಸೂರಿನ ಒಡೆಯ ಮುಮ್ಮಡಿ ಕೃಷ್ಣರಾಜ ಒಡೆಯರಾಗಿದ್ದಾರೆ 1799. ಇನ್ನು ಸಹಿ ಹಾಕಲು ನಿರಾಕರಿಸಿದ ಪ್ರಥಮ ವ್ಯಕ್ತಿ ಟಿಪ್ಪು ಸುಲ್ತಾನನಾಗಿದ್ದಾನೆ. ನೆಕ್ಸ್ಟ್ ಕ್ವಶನ್, ವೆಲ್ಲೂರು ಸಿಪಾಯಿ ದಂಗೆ ಎದ್ದ ಸಂದರ್ಭದಲ್ಲಿದ್ದ ಗವರ್ನರ್ ಯಾರು? ಉತ್ತರ, ಲಾರ್ಡ್ ಬಾರ್ಲೋ. ಲಾರ್ಡ್ ಬಾರ್ಲೋನ ಅವಧಿ 1805 1807. 1806 ವೆಲ್ಲೂರು ಸಿಪಾಯಿ ದಂಗೆ ಈತನ ಕಾಲದಲ್ಲಿ ಜರುಗುತ್ತದೆ. ಈತ ತಟಸ್ಥ ನೀತಿಯನ್ನು ಅನುಸರಿಸಿದ ಗವರ್ನರ್ ಆಗಿದ್ದಾನೆ. ನೆಕ್ಸ್ಟ್ ಕ್ವಶನ್, ಅಮೃತಸರ ಒಪ್ಪಂದವನ್ನು ಮಾಡಿಕೊಂಡ ಗವರ್ನರ್ ಯಾರು? ಉತ್ತರ, ಲಾರ್ಡ್ ಮಿಂಟೋ. ಲಾರ್ಡ್ ಮಿಂಟೋನ ಕಾಲಾವಧಿ 1807 1813 ಆಗಿದೆ. ರಾಜ ರಣಜಿತ್ ಸಿಂಗ್ನ ಜೊತೆ 1809 ಅಮೃತಸರ ಒಪ್ಪಂದವನ್ನು ಈತ ಮಾಡ್ಕೋತಾನೆ. ಪರ್ಷಿಯಾ, ಸಿಂಧ್, ಅಫ್ಘಾನ್ಗಳಿಗೆ ರಾಯಭಾರಿಗಳ ನಿಯೋಗವನ್ನು ಕಳಿಸಿಕೊಡ್ತಾನೆ ಈತ. ಇನ್ನು 1813 ಚಾರ್ಟರ್ ಆ್ಯಕ್ಟ್ ಕಾಯ್ದೆ ಈತನ ಕಾಲಾವಧಿಯಲ್ಲಿ ಬರುತ್ತದೆ. ನೆಕ್ಸ್ಟ್ ಕ್ವಶನ್, ಲಾರ್ಡ್ ಮಿಂಟೋ ವಶಪಡಿಸಿಕೊಂಡ ಫ್ರೆಂಚ್ ವಸಾಹತುಗಳು ಯಾವುವು? ಉತ್ತರ, ಬೋರ್ಬನ್ ಮತ್ತು ಮಾರಿಷಸ್. ಈ ಎರಡೂ ಸ್ಥಳಗಳನ್ನು ಲಾರ್ಡ್ ಮಿಂಟೋನು ಫ್ರೆಂಚ್ ವಸಾಹತುಗಳಿಂದ ಪಡ್ಕೊಳ್ತಾನೆ. ನೆಕ್ಸ್ಟ್ ಕ್ವಶನ್, ಮಹಲ್ವಾರಿ ಪದ್ಧತಿಯನ್ನು ಜಾರಿಗೆ ತಂದ ಗವರ್ನರ್ ಯಾರು? ಉತ್ತರ, ಲಾರ್ಡ್ ಹೇಸ್ಟಿಂಗ್ಸ್. ಲಾರ್ಡ್ ಹೇಸ್ಟಿಂಗ್ಸ್ನ ಕಾಲ 1813 1823. ಈತ ಮಹಲ್ವಾರಿ ಪದ್ಧತಿಯನ್ನು ಜಾರಿಗೆ ತಂದಂತಹ ಪ್ರಮುಖ ಗವರ್ನರ್ ಆಗಿದ್ದಾನೆ. ಮಹಲ್ವಾರಿ ಪದ್ಧತಿಯು ವಾಯುವ್ಯ ಭಾರತದಲ್ಲಿ ಜಾರಿಗೆ ಬಂದಂಥ ಒಂದು ಪದ್ಧತಿಯಾಗಿದೆ. ನೆಕ್ಸ್ಟ್ ಕ್ವಶನ್, ರೈತವಾರಿ ಪದ್ಧತಿಯನ್ನು ಜಾರಿಗೆ ತಂದವರು ಯಾರು? ಉತ್ತರ, ಥಾಮಸ್ ಮನ್ರೋ. ಲಾರ್ಡ್ ಹೇಸ್ಟಿಂಗ್ಸ್ನ ಕಾಲದಲ್ಲಿ ಮದ್ರಾಸ್ ಪ್ರಾಂತ್ಯದ ಗವರ್ನರ್ ಆಗಿದ್ದಂತಹ ಥಾಮಸ್ ಮನ್ರೋನು ರೈತವಾರಿ ಪದ್ಧತಿಯನ್ನು ಜಾರಿಗೆ ತರ್ತಾನೆ. ನೆಕ್ಸ್ಟ್ ಕ್ವಶನ್, ಪೇಶ್ವೆ ಹುದ್ದೆಗಳನ್ನು ರದ್ದುಪಡಿಸಿದಂಥ ವರ್ಷ ಯಾವುದು? ಉತ್ತರ, 1818. ಮೂರನೇ ಆಂಗ್ಲೋ ಮರಾಠ ಯುದ್ಧದಲ್ಲಿ ಲಾರ್ಡ್ ಹೇಸ್ಟಿಂಗ್ಸ್ ಭಾಗಿಯಾಗಿ ಈ ಯುದ್ಧದಲ್ಲಿ ಗೆಲುವನ್ನು ಸಾಧಿಸ್ತಾನೆ. ಈ ಯುದ್ಧದಲ್ಲಿ ಸೋತ ಮರಾಠರಿಗೆ 1818 ಪೇಶ್ವೆ ಹುದ್ದೆಗಳನ್ನು ರದ್ದುಪಡಿಸ್ತಾನೆ. ನೆಕ್ಸ್ಟ್ ಕ್ವಶನ್, ನೇಪಾಳದೊಂದಿಗೆ ಯುದ್ಧ ಮಾಡಿ ಗೆಲುವು ಸಾಧಿಸಿದ ನಂತರ ಮಾಡಿಕೊಂಡ ಒಪ್ಪಂದ ಯಾವುದು? ಉತ್ತರ, ಸಗೌಲಿ ಒಪ್ಪಂದ. ಲಾರ್ಡ್ ಹೇಸ್ಟಿಂಗ್ಸ್ನು ನೇಪಾಳದೊಂದಿಗೆ 1814 1816 ಯುದ್ಧವನ್ನು ಮಾಡಿ ಅಲ್ಲಿ ಗೆಲುವನ್ನು ಸಾಧಿಸಿ ಅವರ ಜೊತೆ ಸಗೋಲಿ ಒಪ್ಪಂದವನ್ನು ಮಾಡಿಕೊಳ್ತಾನೆ. ನೆಕ್ಸ್ಟ್ ಕ್ವಶನ್, ದೇಶೀಯ ಭಾಷಾ ಶಾಲೆಗಳ ಸ್ಥಾಪನೆ ಮಾಡಿದಂತಹ ಗವರ್ನರ್ ಯಾರು? ಉತ್ತರ, ಲಾರ್ಡ್ ಹೇಸ್ಟಿಂಗ್ಸ್. ದೇಶೀಯ ಭಾಷಾ ಶಾಲೆಗಳ ಸ್ಥಾಪನೆ ಅಥವಾ ವರ್ನಾಕ್ಯುಲರ್ ಸ್ಕೂಲ್ಸ್ ಎಂಬಂತಹ ಒಂದು ಶಾಲೆಗಳ ಸ್ಥಾಪನೆ ಮಾಡಿದಂತಹ ಗವರ್ನರ್ ಲಾರ್ಡ್ ಹೇಸ್ಟಿಂಗ್ಸ್ ಆಗಿದ್ದಾನೆ. ನೆಕ್ಸ್ಟ್ ಕ್ವಶನ್, ಪ್ರಥಮ ಬರ್ಮಾ ಯುದ್ಧದಲ್ಲಿ ಭಾಗಿಯಾದಂಥ ಗವರ್ನರ್ ಯಾರು? ಉತ್ತರ, ಲಾರ್ಡ್ ಆರ್ಮ್ಹರ್ಸ್ಟ್. ಲಾರ್ಡ್ ಆರ್ಮ್ಹರ್ಸ್ಟ್ ಈತನ ಕಾಲಾವಧಿ 1823 1828 ಆಗಿದೆ. ಈತ ಪ್ರಥಮ ಬರ್ಮಾ ಯುದ್ಧ ಅಂದರೆ 1824 1826 ಭಾಗಿಯಾಗಿ ಯಾಂಡಾಬೂ ಒಪ್ಪಂದವನ್ನು ಮಾಡಿಕೊಳ್ತಾನೆ. 1826 ಭರತ್ಪುರವನ್ನು ಈತ ವಶಪಡಿಸಿಕೊಳ್ತಾನೆ. ಮುಂದಿನ ಪ್ರಶ್ನೆ, ಭಾರತದ ಮೊದಲ ಗವರ್ನರ್ ಜನರಲ್ ಯಾರು?
ಉತ್ತರ ಲಾರ್ಡ್ ವಿಲಿಯಂ ಬೆಂಟಿಂಕ್. ಲಾರ್ಡ್ ವಿಲಿಯಂ ಬೆಂಟಿಂಕ್ನ ಕಾಲಾವಧಿ 1828-1835. 1833 ಚಾರ್ಟರ್ ಆ್ಯಕ್ಟ್ ಕಾಯ್ದೆಯ ಪ್ರಕಾರ ಅದುವರೆಗೂ ಕರೆಯುತ್ತಿದ್ದ ಬಂಗಾಳದ ಗವರ್ನರ್ನನ್ನು ಭಾರತದ ಗವರ್ನರ್ ಜನರಲ್ ಎಂದು ಕರೆಯಲಾಯಿತು. ಅದರ ಪ್ರಕಾರ ಲಾರ್ಡ್ ವಿಲಿಯಂ ಬೆಂಟಿಂಕ್ ಭಾರತದ ಪ್ರಥಮ ಗವರ್ನರ್ ಜನರಲ್ ಆಗಿದ್ದಾನೆ. ನೆಕ್ಸ್ಟ್ ಕ್ವೆಶನ್, ಸತಿ ಸಹಗಮನ ಪದ್ಧತಿಯನ್ನು ನಿಷೇಧಿಸಿದ ವರ್ಷ ಯಾವುದು? ಉತ್ತರ 1829. ರಾಜಾರಾಮ್ ಮೋಹನ್ ರಾಯರ ಒಂದು ಸಹಯೋಗದೊಂದಿಗೆ ಲಾರ್ಡ್ ವಿಲಿಯಂ ಬೆಂಟಿಂಕನು 1829 ಡಿಸೆಂಬರ್ 4 ಸತಿ ಸಹಗಮನ ಪದ್ಧತಿಯನ್ನು ನಿಷೇಧಿಸುತ್ತಾನೆ. ನೆಕ್ಸ್ಟ್ ಕ್ವೆಶನ್, ಭಾರತದಲ್ಲಿ ಮೊದಲ ಬಾರಿಗೆ ಇಂಗ್ಲಿಷ್ ಶಿಕ್ಷಣ ಜಾರಿಗೆ ತರಲು ನೇಮಿಸಿದ ವರದಿ ಯಾವುದು? ಉತ್ತರ ಮೆಕಾಲೆ ವರದಿ. 1835 ಲಾರ್ಡ್ ವಿಲಿಯಂ ಬೆಂಟಿಂಕನು ಭಾರತದಲ್ಲಿ ಮೊದಲ ಬಾರಿಗೆ ಇಂಗ್ಲಿಷ್ ಶಿಕ್ಷಣವನ್ನು ಜಾರಿಗೆ ತರಲು ಮೆಕಾಲೆ ವರದಿಯನ್ನು ಜಾರಿಗೆ ತರ್ತಾನೆ. ಇದರಂತೆ ಮೊದಲು ಸ್ಥಾಪನೆಯಾದಂಥದ್ದು ಬಾಂಬೆಯಲ್ಲಿ ಎಲ್ಫಿನ್ಸನ್ ಕಾಲೇಜು ಸ್ಥಾಪನೆಯಾಗುತ್ತದೆ. ನೆಕ್ಸ್ಟ್ ಕ್ವೆಶನ್, ಮೈಸೂರಿನಲ್ಲಿ ಕಮಿಷನರ್ ಆಡಳಿತ ಜಾರಿಗೆ ಬಂದ ವರ್ಷ ಯಾವುದು? ಉತ್ತರ 1831. ಲಾರ್ಡ್ ವಿಲಿಯಂ ಬೆಂಟಿಂಕನ ಕಾಲದಲ್ಲಿಯೇ ಈ ಒಂದು ಮೈಸೂರಿನಲ್ಲಿ ದಂಗೆಯಾದಂಥ ಕಾರಣ ಅಲ್ಲಿ ಕಮಿಷನರ್ ಆಡಳಿತವನ್ನು ಜಾರಿಗೆ ತರ್ತಾನೆ. ನೆಕ್ಸ್ಟ್ ಕ್ವೆಶನ್, ಪ್ರಥಮ ಆಫ್ಘಾನ್ ಯುದ್ಧದಲ್ಲಿ ಭಾಗಿಯಾದ ಗವರ್ನರ್ ಜನರಲ್ ಯಾರು? ಉತ್ತರ ಲಾರ್ಡ್ ಅಕ್ಲೆಂಡ್. ಲಾರ್ಡ್ ಅಕ್ಲೆಂಡನ ಕಾಲಾವಧಿ 1836-1842. ಪ್ರಥಮ ಆಫ್ಘಾನ್ ಯುದ್ಧದಲ್ಲಿ ಈತ ಭಾಗಿಯಾಗಿರ್ತಾನೆ. 1836-1842 ಅಫ್ಘಾನಿಸ್ತಾನದ ಶಾ ಶೂಜಾ ಜೊತೆಗೆ ತ್ರಿಪಕ್ಷೀಯ ಒಪ್ಪಂದವನ್ನು ಮಾಡ್ಕೊತಾನೆ. ನೆಕ್ಸ್ಟ್ ಕ್ವೆಶನ್, ಗುಲಾಮಗಿರಿ ಪದ್ಧತಿಯನ್ನು ರದ್ದುಪಡಿಸಿದ ಭಾರತದ ಗವರ್ನರ್ ಜನರಲ್ ಯಾರು? ಉತ್ತರ ಲಾರ್ಡ್ ಎಲಿನೋ ಬರ್ಲೋ. ಲಾರ್ಡ್ ಎಲಿನೋ ಬರ್ಲೋ ಈತನ ಕಾಲಾವಧಿ 1842-1844. ಈತ 1843 ಸಿಂಧನ್ನು ಆಕ್ರಮಿಸ್ತಾನೆ. 1843 ಗ್ವಾಲಿಯರ್ ಜೊತೆ ಯುದ್ಧವನ್ನು ಮಾಡ್ತಾನೆ. ಇನ್ನು 1843 ಅದೇ ವರ್ಷದಲ್ಲಿ ಗುಲಾಮಗಿರಿ ಪದ್ಧತಿಯನ್ನು ರದ್ದುಪಡಿಸ್ತಾನೆ. ಮುಂದಿನ ಪ್ರಶ್ನೆ, ಪ್ರಥಮ ಆಂಗ್ಲೋ ಸಿಖ್ ಯುದ್ಧದಲ್ಲಿ ಭಾಗಿಯಾದ ಭಾರತದ ಗವರ್ನರ್ ಜನರಲ್ ಯಾರು? ಉತ್ತರ ಲಾರ್ಡ್ ಹಾರ್ಡಿಂಚ್ ಒನ್. ಲಾರ್ಡ್ ಹಾರ್ಡಿಂಚ್ ಒನ್ ಈತನ ಕಾಲಾವಧಿ 1844-1848. ಪ್ರಥಮ ಆಂಗ್ಲೋ ಸಿಖ್ ಯುದ್ಧದಲ್ಲಿ ಭಾಗಿಯಾಗಿ ಈತ 1846 ಲಾಹೋರ್ ಒಪ್ಪಂದವನ್ನು ಮಾಡಿಕೊಳ್ತಾನೆ. ಇನ್ನು ಒರಿಸ್ಸಾದ ಗೊಂಡರಲ್ಲಿದ್ದ ನರಬಲಿ ಪದ್ಧತಿಯನ್ನು ಈತ ನಿಷೇಧಿಸುತ್ತಾನೆ. ನೆಕ್ಸ್ಟ್ ಕ್ವೆಶನ್, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ಕಾನೂನು ತಂದ ಭಾರತದ ಗವರ್ನರ್ ಜನರಲ್ ಯಾರು? ಉತ್ತರ ಲಾರ್ಡ್ ಡಾಲೌಸಿ. ಲಾರ್ಡ್ ಡಾಲೌಸಿಯ ಕಾಲಾವಧಿ 1848-1856. ಈತ ಅತಿ ಕಿರಿಯ ವಯಸ್ಸಿನ ಗವರ್ನರ್ ಜನರಲ್ ಆಗಿದ್ದಾನೆ. ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ಕಾಯ್ದೆಯನ್ನು ಜಾರಿಗೆ ತರ್ತಾನೆ. ಇದರ ಪ್ರಕಾರ ಪ್ರಥಮ ಬಾರಿಗೆ ವಶಪಡಿಸಿಕೊಂಡ ಪ್ರದೇಶ ಮಹಾರಾಷ್ಟ್ರದ ಸತಾರ ಆಗಿದೆ 1848. ನೆಕ್ಸ್ಟ್ ಕ್ವೆಶನ್, ಭಾರತದಲ್ಲಿ ಮೊದಲ ರೈಲು ಸಂಚಾರ ಆರಂಭವಾದ ವರ್ಷ ಯಾವುದು? ಉತ್ತರ 1853 ಏಪ್ರಿಲ್ 16. 1853 ಏಪ್ರಿಲ್ 16 ಮುಂಬೈ ಟು ಥಾಣಾದವರೆಗೆ ಪ್ರಥಮ ರೈಲು ಸಂಚಾರವನ್ನು ಆರಂಭ ಆಗುತ್ತದೆ. ಈ ಕಾಲದಲ್ಲಿ ಇದ್ದಂತಹ ಗವರ್ನರ್ ಜನರಲ್ ಯಾರೆಂದರೆ ಡಾಲೌಸಿ ಆಗಿದ್ದಾನೆ. ಡಾಲೌಸಿಯು ಮೊಘಲ್ ಮನೆತನದ ಬಾದಶಾ ಬಿರುದನ್ನು ರದ್ದು ಮಾಡ್ತಾನೆ. 1856 ವಿಧವಾ ಪುನರ್ವಿವಾಹ ಕಾಯ್ದೆಯನ್ನು ಜಾರಿಗೆ ತರ್ತಾನೆ. 1853 ಅಂಚೆ ಮತ್ತು ತಂತಿ ವ್ಯವಸ್ಥೆಯನ್ನು ಕೂಡ ಜಾರಿಗೆ ತರ್ತಾನೆ. ನೆಕ್ಸ್ಟ್ ಕ್ವೆಶನ್, ಭಾರತದ ಕೊನೆಯ ಗವರ್ನರ್ ಜನರಲ್ ಯಾರು? ಉತ್ತರ
ಲಾರ್ಡ್ ಕ್ಯಾನಿಂಗ್. ಲಾರ್ಡ್ ಕ್ಯಾನಿಂಗನ ಕಾಲಾವಧಿ 1856 1857 ಆಗಿದೆ. ಭಾರತದ ಕೊನೆಯ ಗವರ್ನರ್ ಜನರಲ್ ಮತ್ತು ಭಾರತದ ಪ್ರಥಮ ವೈಸ್ರಾಯ್ ಲಾರ್ಡ್ ಕ್ಯಾನಿಂಗ್ನಾಗಿದ್ದಾನೆ. ಈತನ ಕಾಲಾವಧಿಯಲ್ಲಿ ಸಿಪಾಯಿ ದಂಗೆ ನಡೆಯುತ್ತೆ. 1857 ಕಲ್ಕತ್ತಾ, ಮದ್ರಾಸ್ ಮತ್ತು ಬಾಂಬೆ ವಿಶ್ವವಿದ್ಯಾಲಯಗಳ ಸ್ಥಾಪನೆ ಕೂಡ ಮಾಡ್ತಾನೆ ಈತ. ಸ್ನೇಹಿತರೆ, ಇವಿಷ್ಟು ಟಾಪ್ 30 ಪ್ರಶ್ನೋತ್ತರಗಳಾಗಿತ್ತು. ನೀವಿನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣ್ತಕ್ಕಂಥ ಬೆಲ್ ಬಟನ್ ಒತ್ತೋರ ಮೂಲಕ ನಮ್ಮ ಜೊತೆ ಸದಾ ನೋಟಿಫೈ ಆಗಿರಿ. ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಮತ್ತು ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ ಶೇರ್ ಮಾಡಿ. ಥ್ಯಾಂಕ್ ಯು. ಕೆಂಪು ಬಣ್ಣದ ಬಟನ್ ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ ಆಗಿ ಅದರ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ.